ಹಾಯ್ ಚಿಂಟು, ಪಕ್ಷಿಗಳ ಹೆಸರುಗಳು: ನವಿಲು, ಪಿಕಾಕ್, ಗಿಳಿ, ಪ್ಯಾರಟ್, ಪಾರಿವಾಳ, ಪಿಜಾನ್, ಗುಬ್ಬಿ, ಸ್ಪ್ಯಾರೋ, ಕಾಗೆ, ಕ್ರೌ, ದೊಡ್ಡ ಕೆಂಬೂತ, ಗ್ರೇಟರ್ ಕೊಕುಲ್, ಮೈನಾ, ಕಾಮನ್ ಮೈನಾ, ಮಿಂಚುಳ್ಳಿ, ಕಿಂಗ್ ಫಿಶರ್, ಬುಲ್ಬುಲ್, ಬುಲ್ಬುಲ್, ಕೋಗಿಲೆ, ಕುಕು, ಸಣ್ಣ ಕಳ್ಳಿಪಿರ, ಗ್ರೀನ್ ಬಿ ಏಟರ್, ಕಾಜಾನ, ಬ್ಲ್ಯಾಕ್ ಡಾಗ್, ಮರಕಟುಗ, ವುಡ್ ಪಿಕ್ಕರ್, ಪಾರಿವಾಳ, ಡವ್, ಡೇಗೆ, ಸಿಕಾರ್, ಕೊಕ್ಕರೆ, ಸ್ಟಾಕ್, ಗೋವಕ್ಕಿ, ಕ್ಯಾಟಲ್ ಎಗ್ರೆಟ್, ಉಷ್ಟ್ರಪಕ್ಷಿ, ಆಸ್ಟ್ರಿಚ್, ಹೆಣ್ಣು ನವಿಲು, ಪಿಹೆನ್, ಬಾತು, ಡಕ್.